ಗೈಸ್, ಎಲ್ಲರೂ ಆರಾಮದಿರೋ ಅಂತ ತಿನ್ಕೋತೀನಿ. ಇವತ್ತಿನ ವಿಡಿಯೋದಾಗ ನಾವು ಮತ್ತೊಂದು ಹೊಸ ವಿಡಿಯೋ ಮಾಡಕ್ ಹೊಂಟೇವಿ. ಸೊ ಎಲ್ಲಿ ಹೊಂಟೇವಿ, ಏನ್ ಮಾಡಕ್ ಹೊಂಟೇವಿ, ಎದಕ್ ಹೊಂಟೇವಿ, ಏನ್ ಮಾಡ್ತೀವಿ ಹೋಗಿ ಎಲ್ಲ ಹೇಳ್ತೀನಿ. ಸೊ ಬರ್ರಿ, ಬಡ ಬಡ ಹೋಗ್ಕಂತ ವಿಡಿಯೋ ಚಾಲು ಮಾಡುನಂತೆ. ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ರಾ? ಬರ್ರ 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 ಬರ್ರ. ಈಗ ನಾವ್ ಕಲ್ಕೇರಿ ಕಡೆ ಹೊಂಟೇವಿ. ಈ ಕಲ್ಕೇರಿ ಕಡೆ ಒಂದ್ ದೇವಸ್ಥಾನ ಆಗೈತಿ ಹೊಸಾದ, ನಂದೀಶ್ವರ ದೇವಸ್ಥಾನ ಅಂತ. ಸೊ ಈಗ ಅದ ರೀಲ್ಸ್ ಆಗಿ ನೋಡಿದೆ, ಗುಡಿ ಅಂತ ಮಸ್ತ್ ಅಂದ್ರೆ ಮಸ್ತ್ ಮಾಡ್ಯಾರ, ಏನ ಕನ್ಸ್ಟ್ರಕ್ಷನ್ ಆಗೈತಿ. ಸೊ ನಾವು ಹೋಗಿ ದರ್ಶನ ಮಾಡಿ ಬರೋಣ ಅಂತ ಹೊಂಟೇವಿ ಈಗ. ಸೊ ಹೋಗುನ್ ಬರ್ರಿ. ಈಗ ಕಾರ್ಕೊಪ್ಪ ಗ್ರಾಮಕ್ ಬಂದ್ವಿ. ಈಗ ಲೆಫ್ಟ್ ಸೈಡ್ ಹೋಗ್ಬೇಕ, ಲೆಫ್ಟ್ ಸೈಡ್ ಹೋಗೈತ, ಲೆಫ್ಟ್ ಸೈಡ್. ಇವೆಲ್ಲ ಕೆರಿ ಬತ್ತು ಹೋಗ್ಬಿಟ್ಟಿದ್ದು, ಬಟ್ ಈಗ ಒಂದು ಕಳೆ ಬಂದ್ಬಿಟ್ಟೈತೆ, ಅದಕ್ಕೆ ನಂಗೊಂದು ಕಾಲ್ ಬರೋದಿತ್ತು, ಅಟೆಂಡ್ ಮಾಡ್ತೀನಿ. ಬಿಸಿಲು ಅಂತೂ ಭಾಳ ಐತಿ, ಒಮ್ಮೆ ಬ್ಯಾಸ್ಗೆ ಆದಾಗ ಆಗ್ಬಿಟ್ಟೈತಿ, ಮಳೆಗಾಲ ಮರ್ತಾ ಹೋಗ್ಬಿಟ್ಟೈತಿ, ಯಾಕೋ ಗೊತ್ತಿಲ್ಲ. ಎಲ್ಲ ಮಳೆ ನಿಂತ್ಬಿಟ್ಟಿದ್ದು, ಒಂದು ವಾರ ಆಯ್ತು ಆಲ್ಮೋಸ್ಟ್ ಧಾರವಾಡದಾಗಂತೂ. ಮತ್ತು ಬೇರೆ ಕಡೆ ಹಂಗೈತಿ ಗೊತ್ತಿಲ್ಲ. ಇದು ನಮ್ಮದು ಫಸ್ಟ್ ಡೆಸ್ಟಿನೇಷನ್ ಐತಿ, ಇಲ್ಲಿ ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಊಟ ಗಿಟ ತಂದೇವಿ ಮಾಡಿ ಓಕೆ ಅಂತ. ಮುಂದೆ ನೋಡಿದ್ರೆ ಹೆಂಗೆ ಬಂದ ಹಿಮಾಲಯ ಅದ ಬೌಮ್ ಅಂತೆ. ಇಲ್ಲಿ ಏನೇನ ಆಗ್ಬಿಟ್ಟಾವೆ, ನಾವು ಬಂದೇ ಇಲ್ಲ ಇಲ್ಲಿ. ಫಾಮೋಸ್ ಗಿಮೋಸ್ ಮಸ್ತ್ ಆಗೈತೆ ಬಿಡ್ರಿ. ಹಂಗೂ ಹಂಗ ಅನ್ಸದೈತೆ, ಟವರ್ ಟವರ್ ಈಗ ಯಾಕಂದ್ರೆ ಭಾಳ ರಶ್ ಐತಿ. ಸಂಡೇ ಐತಿ ಇವತ್ತು, ನಾವು ತಿಂಡಿಗೆ ಸಂಡೇ ನೋಕ್ಕೇವಿ. ಮನೆ ಹೊಡೆದ್ ನೋಡ್ರಿ, ಕಂಪೌಂಡ್ ಇದೆ, ಹೊಗ್ಗು ಎಟ್ಟು ಎಕರೆ ಐತಿದೆ ಅಲ್ಲ ಜಗ. ಅದು ಕಂಪೌಂಡ್ ಯಾವ ಹಾಕಾರ ಒಂದು ಬಾರಿ ಹವ್ಯಾ. ಇನ್ಕಮ್ ಟ್ಯಾಕ್ಸ್ ಗ್ರೀನ್ ಐತಲ್ಲ, ಹಸಿರು ಹಸಿರು ವಾತಾವರಣ. ಕಬ್ಬು ಬೆಳೆದ ನೋಡ್ರಿ, ಇಲ್ಲಿ ಕಬ್ಬು ಕಬ್ಬು ಕಬ್ಬು. ಇಲ್ಲಿ ಏನ ಮತ್ತೆ ಪ್ಲಾಂಟೇಶನ್ ಮಾಡ್ಯಾರ ನೋಡ್ರಿ, ಇಲ್ಲಿ ಒಂದಿಷ್ಟು ಕಾಣಂಗಿಲ್ಲ. ಅನ್ನಾರು ನೋಡ್ರಿ, ನೋಡ್ ಮೇಲೆ ಹೆಂಗ್ ಕುಂದಿರ್ತಾರ ಅನ್ನಾರ. ಟೆನ್ಷನ್ ಇಲ್ಲ, ದನ ಮೇಯಿಸ್ಕೊಂತ ಆರಾಮ ಮಾತಾಡ್ಕೊಂತ ಕುಂದು ಬಿಟ್ಟಾರ. ಅದೇ ವ್ಯವಹಾರ ಬಗ್ಗೆ ಮಾತಾಡ್ತೀನಿ ಅಲ್ಲಿ ನೋಡ್ರಿ. ಗುಡ್ಡ ಗಾಡು ಪ್ರದೇಶ, ಎಷ್ಟು ಮಂದಿ ಇದು ಈ ರೋಡ್ ಫಸ್ಟ್ ಟೈಮ್ ಇಷ್ಟು ರಶ್ ಇರೋದು ನೋಡತ್ತೀನಿ. ನಾ ಇಲ್ಲಿ ಕಾರ್ ಪ್ರಾಕ್ಟೀಸ್ ಮಾಡಕ್ ಬರ್ತಿದ್ದೆ, ನಂಗೆ ಮೊದ್ಲು ಹೊಡ್ಯಾಕ್ ಬರ್ತಿದ್ದಲ್ಲ ಅವಾಗ, ಈಗ ಹೊಡ್ಯಾಕ್ ಬರಂಗಿಲ್ಲ. ಅಣ್ಣ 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 ನನ್ನ ಕೈಯಲ್ಲಿ ಆಯ್ತ. ಕಾರ್ ಹೊಡ್ಯಾಕ ಒಂದ್ ರೀತಿ ಬ್ಯಾಸ್ರದ, ಸ್ಕೂಟಿ ಕೊಡ್ರಿ ಅವನು ಎಲ್ಲಿ ಬೇಕಾದಲ್ಲಿ ತುರ್ಕ್ಯಾಡ್ ಹೋಗದ್ ಬಿಡ್ತೀನಿ. ಇದೊಂದು ಬದುಕಿ, ಇದೊಂದು ಜನ್ಮವೇಧಿ. ಕಲ್ಕೇರಿ ಗ್ರಾಮದಿಂದ ರೈಟಿಗೆ ಬರ್ಬೇಕ, ಆಮೇಲೆ ಲೆಫ್ಟಿಗೆ ಕಲ್ಕೇರಿ ಸಂಗೀತ ಸ್ಕೂಲ್ ಅಂತ ಐತಿ, ಆ ಕಡೆ ಬರ್ಬೇಕ. ಇದು ಯಾರ್ಕೋಪ್ದಿಂದ ಒಂದು 10 ಕಿಲೋಮೀಟರ್ 8 ಕಿಲೋಮೀಟರ್. ರಾಂಗ್ ರೂಟ್ ಹೋಗಿದ್ವಿ, ಮತ್ತೆ ರೈಟ್ ರೂಟ್. ರಾಂಗ್ ರೂಟ್ ಅದ ಎಲ್ಲಿ ಬಗ್ಗೆ ತಿಳ್ಳಂಗ, ಕಲ್ಕೇರಿ ಇದೆ ಡೊರಿಕೇರಿ ಅಲ್ಲ, ರಾಂಗ್ ರೂಟ್ ರಿವರ್ಸ್ ನೋಡಲ್ಲಿ. ಇಲ್ಲೇ ಐತೆ ಅನ್ಸಾದೈತೆ, ಯಾಕಂದ್ರೆ ಏನಿದೆ ನಂದೀಶ್ವರ ಪ್ರಾರ್ಥನಾ ಮಂದಿರದ ಕಾಮಗಾರಿ ಪ್ರಗತಿಯಲ್ಲಿ ಸಾರ್ವಜನಿಕ ಪ್ರವೇಶನವನ್ನು ನಿಷೇಧಿಸಲಾಗಿದೆ. ಅಯ್ಯೋ ಸೀನಾದ್ ಗೈಸ್, ಮುಂದೆ ಒಳಗೆ ಬಿಡಾತಾರ, ಮೋಸ್ಟ್ ಬಿಡಲ್ಲ, ಬಿಡಾತಿರಲ್ರಿ, ಬರ್ತಾರೆ 5 ನಿಮಿಷ. ಹಾಂ ಎಷ್ಟು ಟೈಮ್? ಅಯ್ಯೋ ರಶ್ ನೋಡ್ರಿ ಗೈಸ್,
3:41 ಟೈಮ್ ನಾ ಗಡ್ಡೆ ಬಂದ್ ಅನ್ನತ್ತಾರ ನಾವು ಬರೋದು ಲೇಟ್ ಆತ ನಮ್ಮ ಬರೇ ಇದ ಹಾಕಿತ್ತು ಬಳೆ ಎಲ್ಲ ಸೀನ್ ಸುಮ್ಮನೆ ಪಾರ್ಕಿಂಗ್ ಮಾಡತ್ತಾರ ಬಡಸಿಪ್ಪ ಗ್ಲಾಸ್ ಬಿಡಿತ್ತಿ ಮಿರರ್ ಬಣ ಬಡ ಹೋಗುನಂತ ಗ್ಲಾಸ್ ಗೀಸ್ ಹಾಕೋ ಗೈಸ್. ಇದು ರೀಲ್ಸ್ ಅವು ವೈರಲ್ ಆದಾಗಿಂದ ಎಲ್ಲ ಫುಲ್ ಸ್ಪಾಟ್ ಮಂದಿ ಭಾಳ ಬರಾಕತ್ಬಿಟ್ಟಾರೆ. ಕಾರ್ ಮೊದ್ಲು ಬಿಟ್ಟಿರ್ಬೇಕು, ಈಗ ಬಂದ್ ಮಾಡಿರ್ಬೇಕು. ಅವ್ರು ಸ್ವಲ್ಪ ಟ್ರೆಕ್ಕಿಂಗ್ ಇರ್ತಿಲ್ಲ, ಎಷ್ಟು ತಗೊಂಡು ಬಂದ್ ಬಂದಾರ ಪೂರ ಕಾರು ಬಂದೈತೆ ಒಳಗಿದೆ. ಸೊ ಗೈಸ್ ಇಲ್ಲಿ ಏನೋ ಅನ್ಕೊಂಬಂದಿದೆ, ವಿಡಿಯೋ ಮಾಡಿದ ಆತೆ ವೈರಲ್ ಸ್ಪಾಟ್ ಐತಿ. ಬಟ್ ಈಗ ಅಲ್ಲಿ ಪೂರ ಹೇಳಬಿಟ್ರೆ ವಿಡಿಯೋ ಗಿಡ ಹಾಕಿದ್ದಾರೆ ಇದೈತಂತೆ, ಅಲಿಗೇಷನ್ ಹಾಕ್ತಾರಂತೆ. ಸೊ ಎದಕ್ಕೆ ರಿಸ್ಕ್ ತೊಗೊಳ್ದೆ, ಸೊ ಬರ್ರಿ. ಯಾಕಂದರೆ ಇದು ಯೂಶ್ವಲಿ ಮಾಡಿದ್ದು ಶಾಂತಿ ಪರ್ಪಸ್ಸಿಗೆ, ಪೀಸ್ ಇರಿ ಅಂತ, ಪೀಸ್ ಆಫ್ ಮೈಂಡ್. ಸಿಟಿ ಲೈಫಿಂದ ಸ್ವಲ್ಪ ಕಿಲೋಮೀಟ್ರ್ ದೂರದಾಗ ಇಂಥ ಸ್ಪಾಟ್ ಐತಂದರೆ ಮಸ್ತ್ ಮಸ್ತ್. ಲೈಕ್ ನಿಮ್ಗೆ ಹೆಂಗೆ ಹೇಳ್ತೀನಿ ಅಂದರೆ ಅಲ್ಲಿದು ವಿಡಿಯೋ ಹಾಕಕ್ಕೆ ಆಗಂಗಿಲ್ಲ, ಯಾಕಂದ್ರೆ ಮಾಡೇ ಅಲ್ಲ ವಿಡಿಯೋ ಹಾಕ್ಬೇಕಂದ್ರೆ. ಸೊ ನೋಡಿರ್ಬೇಕು ನೀವು ರೀಲ್ಸಾಗ, ಬಟ್ ಎಲ್ಲ ಪ್ರಾಬ್ಲಮ್ ಐತಿ ಹಾಕಿದ್ರು ನಮಗೂ. ಸೊ ಅದಕ್ಕೆ ಅಲ್ಲಿ ಫೀಲಿಂಗ್ ಹೆಂಗೆ ಕೊಡ್ತೀವಿ, ಫುಲ್ ಹೊರನಾಡು ಅನ್ನಪೂರ್ಣೇಶ್ವರಿ ಗುಡಿಗೆ ಹೋದಂಗೆ ಅನಿಸೈತಿ. ಈಗ ಸರೌಂಡಿಂಗ್ ಹಂಗೆ ಐತಿ, ಫುಲ್ ಗಿಡ ಅದಾವೆ. ಸೊ ಇಲ್ಲಿ ಬರ್ರಿ, ಶಾಂತತೆ ಕಾಪಾಡ್ರಿ, ಸ್ವಚ್ಛ ಇಟ್ಕೋರಿ. ಸೊ ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ನೆಕ್ಸ್ಟ್ ಇನ್ನೊಂದು ಕಡೆ ಹೋಗ್ಬೇಕಂತೈತಿ, ಅದು ಆಲ್ರೆಡಿ ಅಲ್ಲಂತೂ ಎಲ್ಲ ನೀರು ಸಾಗರ. ಟೈಮ್ ಸಿಕ್ಕರೆ ಹೋಗ್ತೇವೆ, ಈಗ ಆಲ್ರೆಡಿ 4 ಮೇಲೆ ಆತ, ಇನ್ನೂ ಊಟ ಆಗಿಲ್ಲ ನಮ್ದು ಏನಾಗಿಲ್ಲ. ಸೊ ಇಲ್ಲಂತೂ ಮುಗಿತೀನಿ, ಯಾಕಂದರೆ ಇದು ಓನ್ಲಿ ಫಾರ್ ಪ್ರೈವೇಟ್ ಪ್ರಾಪರ್ಟಿ ಆ್ಯಂಡ್ ಫಾರೆಸ್ಟ್ ವತಿಯಿಂದ, ಫಾರೆಸ್ಟ್ ಅವ್ರ ಕತಿಯಿಂದ ನಮ್ಗೆ ಅಲಿಗೇಷನ್ ಬಿಡತೈತಿ, ಮತ್ತು ಪ್ರಾಪರ್ಟಿ ಓನರ್ ಕಡೆಯಿಂದನೂ ಬರ್ತೈತಿ. ಸೊ ಅದಕ್ಕೆ ಅದಕ್ಕೆ ಬೇಕು ನಮ್ಮ ರಿಸ್ಕ. ಸೊ ಅಷ್ಟೇ ಬರ್ರಿ, ಎಂಜಾಯ್ ಮಾಡಿರಿ. ಇದೆಲ್ಲಿ ಹೆಂಗೆ ಬರೋದು ಎಲ್ಲ ಹೇಳ್ತೀನಿ ಅಷ್ಟೇ. ಬರ್ರಿ, ವಿಡಿಯೋ ಮಾಡೋಕೆ ಹೋಗ್ಬೇಡ್ರಿ, ವೈರಲ್ ಮಾಡೋಕೆ ಹೋಗ್ಬೇಡ್ರಿ, ಬಂದು ಶಾಂತತೆ ಕಾಪಾಡ್ರಿ, ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸ್ವಚ್ಛತೆಗೆ ಕಾಪಾಡಿ. ಓಕೆ ಗಾಯ್ಸ್, ಬೈ ಗಾಯ್ಸ್, ಸಿಗ್ತೀನಿ ಮತ್ತೆ ಮುಂದೆ.